ಅಸ್ತಮಾ ಈಸಿ ಕ್ಯೂರ್ ಇನ್ ಕನ್ನಡ. ನಾವು ಈ ಚಳಿಗಾಲ ಬಂದ್ಕೊಂಡು ನೋಡ್ತೇವೆ, ಇಡೀ ವಿಶ್ವದಲ್ಲಿ ಬಹಳಷ್ಟು ಜನ ಅಸ್ತಮಾ ಪೀಡಿತರು ನರ್ಸಿಂಗ್ ಹೋಮ್ಗಳಿಗೆ, ಹೈಟೆಕ್ ಹಾಸ್ಪಿಟಲ್ಗಳಿಗೆ ಅಡ್ಮಿಟ್ ಆಗ್ತಾರೆ. ಅದರಲ್ಲಿ ಕೆಲವರು ಬದುಕುಳಿತಾರೆ ಮತ್ತು ಬಹಳ ಜನ ಸತ್ತು ಹೋಗ್ತಾರೆ. ಓಕೆ, ಈ ಚಳಿಗಾಲ ಅನ್ನೋದು ಅಸ್ತಮಾ ಪೇಷಂಟ್ಗಳಿಗೆ ಮತ್ತು ಈ ಆರ್ಥರೈಟಿಸ್ ಕೀಲುವಾತ ಪೇಷಂಟ್ಗಳಿಗೆ ನಿಜವಾಗಿ ಒಂದು ಶಾಪಗ್ರಸ್ತ ಸಮಯ ಅಂತ ಹೇಳ್ಬೋದು. ಓಕೆ, ಆದರೆ ಅಸ್ತಮಾ ಕಾಯಿಲೆಯನ್ನು ನಾವು ಬಹಳ ಸುಲಭವಾಗಿ ಗುಣ ಮಾಡ್ಕೋಬೋದು, ತುಂಬ ಸುಲಭವಾಗಿ. ಅದಕ್ಕೆ ಅಲೋಪತಿಯಲ್ಲಿ ಸೂಕ್ತವಾದ ಪರಿಹಾರ ಇಲ್ಲ. ಅಲೋಪತಿಯಲ್ಲಿ ಅದಕ್ಕೆ ಡೆರಿಫಿಲಿನ್ ಇದೆ, ಅಮಿನೋಫಿಲಿನ್ ಇಂಜೆಕ್ಷನ್ ಇದೆ, ಬೆಟ್ನಸಾಲ್ ಮತ್ತು ಬೆಟಾಮೆಥಾಝೋನ್, ಡೆಕ್ಸಾಮೆಥಾಝೋನ್ ಇಂಜೆಕ್ಷನ್ ಇದೆ. ಓಕೆ, ಮೆಡಿಸಿನ್ ಕೂಡ ಇದೆ. ಆಮೇಲೆ ಆಸ್ಟಾಲಿನ್ ಅಂತ ಮೆಡಿಸಿನ್ ಇದೆ, ಇನ್ಹೇಲರ್ ಇದೆ. ಆದರೆ ಇವೆಲ್ಲವೂ ತಾತ್ಕಾಲಿಕ, ಇವು ಶಾಶ್ವತ ಪರಿಹಾರ ಅಲ್ಲವೇ ಅಲ್ಲ. ಹಾಗಾದರೆ ಅಸ್ತಮಾವನ್ನು ಶಾಶ್ವತವಾಗಿ ಗುಣ ಮಾಡ್ಕೊಳ್ಳೋದು ಹೇಗೆ? ಕೇವಲ ಅಸ್ತಮಾ ಆದರೆ ಬೇಗ ಕಾಯಿಲೆ ಗುಣ ಆಗುತ್ತೆ. ಅಸ್ತಮಾ ಅಂದರೆ ವೀಸಿಂಗ್. ಓಕೆ, ಇದೊಂದು ಅಲರ್ಜಿಕ್ ಡಿಸೀಸ್. ಆದರೆ ಇದರಲ್ಲಿ 3 ವಿಧ ಇದೆ. ಒಂದು ಆಸ್ತಮಾ, ಎರಡನೇದು ನ್ಯಾಸಲ್ ಅಲರ್ಜಿ, ಮೂಗಿನಲ್ಲಿ ಯಾವಾಗಲೂ ನೀರು ಇಳಿತಾ ಇರೋದು ಅಥವಾ ಸಿಂಬಳ ಇಳಿತಾ ಇರೋದು. ಅದರ ಪರಿಣಾಮವಾಗಿ ಕೆಲವರಿಗೆ ತಲೆನೋವು ಇರುತ್ತೆ. ಇನ್ನು ಸ್ಕಿನ್ ಅಲರ್ಜಿ. ಈ 3 ನಮೂನೆ ಅಲರ್ಜಿಗಳು ಇರೋದನ್ನು ನಾವು ನೋಡ್ತೇವೆ. ಅದರಲ್ಲಿ ಆಸ್ತಮಾ ಅನ್ನೋದು ತುಂಬ ಕೆಟ್ಟ ಒಂದು ಕಾಯಿಲೆ. ಬಹಳಷ್ಟು ಜನರ ಜೀವನ ಹಾಳಾಗಿದೆ. ಬಹಳಷ್ಟು ಜನ ಸ್ತ್ರೀ ಪುರುಷರು ತಮಗೆ ಮದುವೆನೇ ಬೇಡ ಅಂತ ಉಳಿದ್ಬಿಟ್ಟಿದ್ದಾರೆ. ಆದರೆ ಇದನ್ನು ಸಂಪೂರ್ಣವಾಗಿ 2-3 ತಿಂಗಳಲ್ಲಿ ಗುಣ ಮಾಡ್ಬೋದು. ಆಸ್ತಮಾವನ್ನು ನಾವು ಮ್ಯಾಗ್ನೆಟಿಕ್ ಟ್ರೀಟ್ಮೆಂಟ್ ಮತ್ತು ಹೋಮಿಯೋಪತಿ ಎರಡರಿಂದ ಗುಣ ಮಾಡ್ಬೋದು. ಹೋಮಿಯೋಪತಿ ಒಂದೇ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಸಮಯ ಔಷಧಿ ತಗೊಳ್ಬೇಕಾಗುತ್ತೆ. ಹೋಮಿಯೋಪತಿ ಒಂದರಿಂದ ಕೂಡ ಇದು ಗುಣ ಆಗುತ್ತೆ. ಹಾಗೆ ಮ್ಯಾಗ್ನೆಟಿಕ್ ಟ್ರೀಟ್ಮೆಂಟ್ ಒಂದರಿಂದಲೇ ಬೇಕಾದರೂ ಗುಣ ಆಗುತ್ತೆ. ಇದಿಷ್ಟು ಬಿಟ್ಟರೆ ಇನ್ನು ಆಯುರ್ವೇದ, ಯುನಾನಿ, ಅಲೋಪತಿ ಯಾವುದರಲ್ಲೂ ಇದು ಗುಣ ಆಗೋದಿಲ್ಲ. ಈಗ ಅಷ್ಟಮಕ್ಕೆ ನಮ್ಮಲ್ಲಿ ಅಥವಾ ನಾನು ಸೂಚಿಸುವಂತಹ ಪ್ರಕಾರ 4 ಅಯಸ್ಕಾಂತಗಳು ಬೇಕು. ಇಂಥವು 2+2. ಓಕೆ, ವಿ ನೀಡ್ 2+2. 4 ಅಯಸ್ಕಾಂತಗಳು. ಇದರ 2 ಪೋಲ್ಸನ್ನು ಹೀಗೆ ಅಂಗಾಲಿಗೆ ಸ್ಪರ್ಶ ಚಿಕಿತ್ಸೆ ಕೊಡಬೇಕು. ಅಂಗಾಲಿಗೆ ಇನ್ನೆರಡನ್ನು ಹೀಗೆ ಅಪೋಸಿಟ್ ಪೋಲ್ಸ್ ನಾವು ಓಪನ್ ಮಾಡಿ ಕೈಗೆ ಕೊಡಬೇಕು ಚಿಕಿತ್ಸೆ ಹೀಗೆ. ಓಕೆ, ಲೈಕ್ ದಿಸ್ ಆರ್ ಲೈಕ್ ದಿಸ್. ಎಷ್ಟು ಹೊತ್ತು ತಗೋಬೇಕು ಈ ರೀತಿ? ಬೆಳಿಗ್ಗೆ ಒಂದು 15 ನಿಮಿಷ, ಸಂಜೆ ಒಂದು 15 ನಿಮಿಷ ಇದರಿಂದ ಚಿಕಿತ್ಸೆ ತಗೋಬೇಕು. ಇದನ್ನ ಅಯಸ್ಕಾಂತ ಸ್ಪರ್ಶ ಚಿಕಿತ್ಸೆ ಅಂತ ಹೇಳ್ತಾರೆ. ಅಯಸ್ಕಾಂತ ಸ್ಪರ್ಶ ಚಿಕಿತ್ಸೆ ಅಂತ ಹೇಳ್ತಾರೆ. ಈ ಅಯಸ್ಕಾಂತ ಸ್ಪರ್ಶ ಚಿಕಿತ್ಸೆಯನ್ನ ನಿರಂತರ ಮಾಡ್ತಾ ಹೋದ್ರೆ ನಮ್ಮಲ್ಲಿ ಅಲರ್ಜಿ ನಿರೋಧಕ ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಏನು ಜಾಸ್ತಿ ಆಗುತ್ತೆ? ಅಲರ್ಜಿ ನಿರೋಧಕ ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ವಿಜ್ಞಾನಕ್ಕೆ ಅರ್ಥ ಆಗಲ್ಲ, ಆದ್ರಿಂದ ಇದು ಅವೈಜ್ಞಾನಿಕ ಅಂತ ಕರೆಯಲ್ಪಟ್ಟಿದೆ. ಆದರೆ ಪ್ರಾಕ್ಟಿಕಲಿ ಪ್ರಯೋಗಶೀಲತೆಯಿಂದ ಯಾರಾದರೂ ಮಾಡಿ ನೋಡಿದರೆ ಖಂಡಿತವಾಗಿ ಇದರಿಂದ ರಿಸಲ್ಟ್ ಇದೆ. ನಾವು
ಯಾವುದನ್ನ ರಿಸಲ್ಟ್ ಇದೆ ಅದನ್ನ ವೈಜ್ಞಾನಿಕ ಅಥವಾ ಸೈಂಟಿಫಿಕ್ ಅಂತ ಕನ್ಸಿಡರ್ ಮಾಡಬೇಕು. ಓಕೆ, ಯಾವುದೊಂದು ರಿಸಲ್ಟ್ ಇದೆ ಅದು ವೈಜ್ಞಾನಿಕ ಆಗಬೇಕು, ಅದು ಸೈಂಟಿಫಿಕ್ ಆಗಬೇಕು. ಅದು ವಿಜ್ಞಾನಕ್ಕೆ ಅರ್ಥ ಆಗಲಿ ಬಿಡಲಿ, ಅದು ಬೇರೆ ವಿಷಯ. ಹೀಗೆ ಅಯಸ್ಕಾಂತ ಚಿಕಿತ್ಸೆಯನ್ನು ನಾವು ಅಂಗೈ ಮತ್ತು ಅಂಗಾಲಿಗೆ ಪಡೆಯುವುದರಿಂದ ಉಪಯೋಗ ಏನು? ಉಪಯೋಗ ಏನಂದ್ರೆ, ಇಡೀ ಶರೀರವನ್ನ ನಿಯಂತ್ರಿಸುವಂತಹ ಅಕ್ಯುಪ್ರೆಷರ್ ಬಿಂದುಗಳು ಅಂಗೈ ಮತ್ತು ಅಂಗಾಲುಗಳಲ್ಲಿ ಇದೆ ಅನ್ನೋದೊಂದು ನಮ್ಮ ಅತಿ ಪ್ರಾಚೀನ ಕಾಲದಿಂದ ನಂಬ್ಕೊಂಡು ಬಂದಂತ ಒಂದು ಪದ್ಧತಿ. ಈ ಅಂಗೈ ಮತ್ತು ಅಂಗಾಲುಗಳಿಗೆ ನಾವು ಅಯಸ್ಕಾಂತದ ಸ್ಪರ್ಶ ಚಿಕಿತ್ಸೆಯನ್ನು ಕೊಟ್ಟು ಆ ಬಿಂದುಗಳನ್ನ, ಅಕ್ಯುಪ್ರೆಷರ್ ಬಿಂದುಗಳನ್ನು ಅಯಸ್ಕಾಂತದ ಅಲೆಗಳ ಮೂಲಕ ಸಂವೇದಿಸುವಂತ ಒಂದು ಕೆಲಸ ನಡೀತೀವಲ್ಲ. ಅಂಗೈ ಅಂಗಾಲಿಗೆ ನಾವು ಮ್ಯಾಗ್ನೆಟ್ ಕೊಟ್ರೆ ಅಂಗೈ ಮತ್ತು ಅಂಗಾಲಿನಲ್ಲಿರುವಂತಹ ಅಕ್ಯುಪ್ರೆಷರ್ ಬಿಂದುಗಳನ್ನು ಸಂವೇದಿಸುವಂತ ಒಂದು ಪ್ರಕ್ರಿಯೆ, ಫೆನಾಮಿನನ್, ಪ್ರೋಸೆಸ್ ಅದು ನಡೆಯುತ್ತೆ. ಓಕೆನಾ? ಈ ರೀತಿ ದಿನಕ್ಕೆ 15 ನಿಮಿಷ ಬೆಳಿಗ್ಗೆ, 15 ನಿಮಿಷ ಸಂಜೆ ಚಿಕಿತ್ಸೆ ತಗೊಂಡ್ರೆ, ಅದರ ಜೊತೆಗೆ ಒಂದು ವೇಳೆ ನ್ಯಾಸಲ್ ಅಲರ್ಜಿ ಕೂಡ ಇದ್ರೆ ಮ್ಯಾಗ್ನೆಟಿಕ್ ಮೂಗಿನ ಮೇಲೆ 2 ಮ್ಯಾಗ್ನೆಟ್ ಇಟ್ಕೋಬೇಕು, ವಿರುದ್ಧ ಧ್ರುವಗಳ ಮ್ಯಾಗ್ನೆಟ್. ಓಕೆ, ಅದರಿಂದ ಸಿಂಬಳ ಸುರಿಯುವಂತಹದ್ದು ಕಡಿಮೆ ಆಗುತ್ತೆ. ಸೈನಸ್ ಗ್ಲ್ಯಾಂಡ್ ಮೇಲೆ ಅಯಸ್ಕಾಂತದ ಅಲೆಗಳು ಚೆಲ್ಲಲ್ಪಟ್ಟು ಸಿಂಬಳ ಸುರಿಯುವಂತ ಒಂದು ಪ್ರಕ್ರಿಯೆ ನಿಂತು ಹೋಗುತ್ತೆ ಅಥವಾ ಕಡಿಮೆ ಆಗುತ್ತೆ. ಈಗ ಈ ಚಿಕಿತ್ಸೆ ಜೊತೆಗೆ ಹೋಮಿಯೋಪತಿಯಲ್ಲಿ ನಾವು ಆಂಟಿಮ್ಟಾಟ್ ಇಪೆಕ್ಯಾಕ್, ಆಮೇಲೆ ಕಾಲಿಬೈಕ್ರೋಬಿಕಾ ಹೇಪರ್ಸಲ್ಫ್, ಆಮೇಲೆ ಮೂಗಿನ ಅಲರ್ಜಿ ಕೂಡ ಇದ್ರೆ, ನ್ಯಾಸಲ್ ಅಲರ್ಜಿ ಇದ್ರೆ, ಮೂಗಲ್ಲಿ ಸಿಂಬೆ ಎಳಿತಾ ಇದ್ರೆ ಅದಕ್ಕೆ ಅರ್ಸೆನಿಕಮ್ ಮತ್ತು ಯುಪ್ರೇಷಿಯಾ ಮತ್ತು ಡಲ್ಕಾ ಮಾರತ ಹೋಗ್ಬೇಕು. ಹೀಗೆ ಅಂಗೈ ಅಂಗಾಲಿಗೆ ಅಯಸ್ಕಾಂತ ಚಿಕಿತ್ಸೆ ಮತ್ತು ಹೋಮಿಯೋ ಔಷಧಿ ಇವುಗಳನ್ನು ಹೈ ಪೊಟೆನ್ಷಿಯಲ್ ಕೊಡಬೇಕು. ಕಡಿಮೆ ಪೊಟೆನ್ಷಿಯಲ್ ಕೊಟ್ಟರೆ ಗುಣ ಆಗಲ್ಲ. ಇದನ್ನು ಏನಿದ್ರು 10,000, 1,00,000 ಪೊಟೆನ್ಷಿಯಲ್ ಕೊಟ್ಟಾಗ ಸಾಮಾನ್ಯ 1 ತಿಂಗಳಲ್ಲಿ ಸಂಪೂರ್ಣ ನಿಯಂತ್ರಣಕ್ಕೆ ಬಂದು 6 ತಿಂಗಳು ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಕಂಪ್ಲೀಟ್ ಗುಣ ಆಗುತ್ತೆ, ಸಂಪೂರ್ಣ ಗುಣ ಆಗುತ್ತೆ. ಓಕೆ, ಇದು ನನ್ನ ಅನುಭವದ ಮಾತು. ನನ್ನಿಂದ ಆಸ್ತಮಾ ಗುಣಪಡಿಸ್ಕೊಂಡಂತ 100 ರೋಗಿಗಳಿದ್ದಾರೆ. ನೀವು ಬೇಕಾದ್ರೆ ನನ್ನನ್ನು ಫೋನ್ ಮೂಲಕ ಸಂಪರ್ಕಿಸಿ ಕೇಳಿದರೆ, ಅವ್ರು ಯಾರಂತ ಕೇಳಿದರೆ ಅವ್ರ ನಂಬರನ್ನು ನಾನು ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನೀವು ಅವ್ರನ್ನ ಕೇಳಿ ವಿಚಾರಿಸ್ಕೊಳ್ಬೋದು. ಓಕೆ, ಇದರಿಂದ ಆಸ್ತಮಾ ಕಂಪ್ಲೀಟ್ ಗುಣ ಆಗುತ್ತೆ. ಇನ್ನೊಂದು ನನ್ನ ಅನುಭವವನ್ನು ಹೇಳ್ತೇನೆ. ಒಂದು ಪೇಷಂಟ್ ರಾಧೆ ಪ್ಯಾರಿ ಅಂತ, ರಾಜಸ್ಥಾನಿ ಪೇಷಂಟ್, ರಾಜಸ್ಥಾನದವರು, ಟ್ರೀಟ್ಮೆಂಟಿಗೆ ಬಂದರು. ಅವರಿಗೆ ಹೋಮಿಯೋ ಮತ್ತು ಅಂಗೈ ಅಂಗಾಲಿಗೆ ಅಯಸ್ಕಾಂತವನ್ನು ಕೊಟ್ಟೆ. ಈ ಚಿಕಿತ್ಸೆಯಿಂದ ಆ ಲೇಡಿ ಏನು ಮಾಡಿದ್ಲು ಅಂದರೆ, ಒಂದು 2 ವರ್ಷ ಕಾಲ ಮ್ಯಾಗ್ನೆಟಿಕ್ ಟ್ರೀಟ್ಮೆಂಟ್ ತಗೊಂಡ್ರು. ಒಮ್ಮೆ ನಿಲ್ಲಿಸ್ಬಿಟ್ರು, ಒಮ್ಮೆ ಟ್ರೀಟ್ಮೆಂಟ್ ನಿಲ್ಲಿಸ್ಬಿಟ್ರು. ಆಮೇಲೆ ಬರಲೇ ಇಲ್ಲ, ಆರಾಮಾಯ್ತಲ್ಲ, ಬರಲಿಲ್ಲ ಅವರು. ಅದು ನಾನು ಹೇಳಿದ್ದೆ, ಅಯಸ್ಕಾಂತ ಚಿಕಿತ್ಸೆನ ಯಾವ ಕಾರಣಕ್ಕೂ ನಿಲ್ಲಿಸಬಾರ್ದು ಅಂತ. ಅಯಸ್ಕಾಂತ ಚಿಕಿತ್ಸೆನ ಒಂದು 2 ವರ್ಷ ಹೀಗೆ ಅಂಗೈ ಅಂಗಾಲಿಗೆ ಚಿಕಿತ್ಸೆನ ಒಂದು 2 ವರ್ಷ ತಗೊಂಡು, ಈ 2 ವರ್ಷ ಅಂಗೈ ಅಂಗಾಲಿ ಚಿಕಿತ್ಸೆ ತಗೊಂಡ್ರ ಪರಿಣಾಮ ಏನಾಯ್ತು ಅಂದ್ರೆ, ಆ ಲೇಡಿ ಮುಂದಿನ 3 ವರ್ಷ ಕಾಲ ಸ್ವಲ್ಪವೂ ಅಸ್ತಮಾ ತೊಂದರೆ ಇಲ್ಲದೆ ಸಲೀಸಾಗಿ ಜೀವನ ನಡೆಸಲು ಸಾಧ್ಯ ಆಯಿತು. ಅದು 3 ವರ್ಷದ ಮೇಲೆ ಮತ್ತೆ ಅಸ್ತಮಾ ಅಟ್ಯಾಕ್ ಆಯಿತು. ಇಲ್ಲ, ಒಂದು ತೀರ್ಮಾನಕ್ಕೆ ಬರ್ಬೋದು, ಒಂದು ಜಡ್ಜ್ಮೆಂಟಿಗೆ ಬರ್ಬೋದು, ಒಂದು ಡಿಸಿಷನ್ ತಗೋಬಹುದು. ಅದೇನಂದ್ರೆ, ಒಂದು ವೇಳೆ ಯಾರೇ ಆದರೂ ಅಂಗೈ ಅಂಗಾಲಿಗೆ ನಿರಂತರ 2 ವರ್ಷ ಕಾಲ ಸ್ಪರ್ಶ ಚಿಕಿತ್ಸೆಯನ್ನು ಪಡೆದ್ರೆ ಅವ್ರು ಮುಂದಿನ 3 ವರ್ಷ ಆರಾಮಾಗಿರ್ತಾರಂತ. ಅದಕ್ಕೆ ಉದಾಹರಣೆ ಈ ರಾಧೆ ಪ್ಯಾರಿ ಅನ್ನುವಂಥ ಒಂದು ಸ್ತ್ರೀಯ ಅನುಭವದ ಮಾತುಗಳು.
ಹಾಗೆ ಜಾಸ್ತಿ ಆದ್ಮೇಲೆ ಮತ್ತೆ ಅವ್ರು ನನ್ನ ಹತ್ರ ಟ್ರೀಟ್ಮೆಂಟಿಗೆ ಬಂದರು. ಅದರ ಹತ್ರ ಅಯಸ್ಕಾಂತ ಇರಲಿಲ್ಲ. ಏಕೆಂದ್ರೆ ಮನೆ ಚೇಂಜ್ ಮಾಡುವಾಗ ಎಲ್ಲ ಅಯಸ್ಕಾಂತವನ್ನೇ ಎಲ್ಲ ಬಿಸಾಕಿದ್ದಾರೆ, ಸಿಗಲಿಲ್ಲ. ಮತ್ತೆ ಅಯಸ್ಕಾಂತ ತೊಗೊಂಡೋದ್ರು, ಹೋಮಿಯೋ ಮೆಡಿಸಿನ್ ತೊಗೊಂಡೋದ್ರು, ಮತ್ತೆ 2ನೇ ಸಲ ಗುಣ ಮಾಡಿಕೊಂಡ್ರು. ಹೀಗೆ ನಾವು ಯಾವಾಗಲೂ ವಿಜ್ಞಾನಕ್ಕೆ ಒಂದು ವಿಷಯ ಅರ್ಥ ಆಗಲ್ಲ ಅಂದರೆ ಅದು ಅವೈಜ್ಞಾನಿಕ ಅಂತ ನಾವು ತೀರ್ಮಾನಿಸಬಾರ್ದು. ಅದು ವೈಜ್ಞಾನಿಕವೇ ಆಗಿರುತ್ತೆ, ಆದರೆ ಅದು ವಿಜ್ಞಾನಕ್ಕೆ ಅರ್ಥ ಆಗ್ತಾ ಇರಲ್ಲ ಅಷ್ಟೇ. ಈ ರೀತಿಯ ಒಂದು ಚಿಕಿತ್ಸೆಯಿಂದ ಅಂಗೈ ಅಂಗಾಲಿಗೆ ಅಯಸ್ಕಾಂತ ಚಿಕಿತ್ಸೆ ಪಡೆಯೋದ್ರಿಂದ ದೇಹದ ಅಲರ್ಜಿ ನಿರೋಧಕ ಶಕ್ತಿ ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆ ನಮಗೆ ರಾಧೆ ಪ್ಯಾರೇನೆ ಉದಾಹರಣೆ. ಇಂಥವ್ರು 100 ಜನ, ನಾನು 100 ಜನ ಚಿಕಿತ್ಸೆ ಕೊಟ್ಟಿದ್ದೇನೆ, ಒಬ್ರಿಬ್ರಿಗಲ್ಲ, ಎಲ್ರಿಗೂ ಅಸ್ತಮ ಗುಣ ಆಗಿದೆ. ಓಕೆ, ಬರೀ ಹೋಮಿಯೋಪತಿ ಒಂದೇ ಆದರೆ ಒಂದು ಸಾಮಾನ್ಯ 1-2 ವರ್ಷ ಟ್ರೀಟ್ಮೆಂಟ್ ಹೋಗ್ಬೇಕಾಗುತ್ತೆ ಗುಣ ಆಗಬೇಕಾದ್ರೆ. ಅಲ್ಲೂ ಕೂಡ ನಾವು ಹೈ ಪೊಟೆನ್ಸಿ ಮೆಡಿಸಿನ್, ಹೋಮಿಯೋ ಮೆಡಿಸಿನ್ ಕೊಡಬೇಕಾಗುತ್ತೆ. ಲೋ ಪೊಟೆನ್ಸಿಯಲ್ ಕೆಲಸ ಮಾಡಲ್ಲ. 200,000 ಪೊಟೆನ್ಷಿಯಲ್ ಆಫ್ ನೋ ಯೂಸ್. ಏನಿದ್ರು ಹೈ ಪೊಟೆನ್ಷಿಯಲ್ ಕೊಡಬೇಕು, ಆವಾಗ ಮಾತ್ರ ನಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇವತ್ತಿಗೆ ನಮ್ಮಲ್ಲಿ ಬಹಳಷ್ಟು ಹೋಮಿಯೋಪತಿಸ್ಟ್ ಲೋ ಪೊಟೆನ್ಸಿ, ತುಂಬ ಕಡಿಮೆ ಪೊಟೆನ್ಸಿಯಲ್ ಟ್ರೀಟ್ಮೆಂಟ್ ಕೊಡ್ತಾ ಇರೋದ್ರಿಂದ ಅಸ್ತಮಾ ಅಥವಾ ಬೇರೆ ಯಾವುದೇ ಕಾಯಿಲೆ ಗುಣ ಆಗ್ತಾ ಇಲ್ಲ. ಅಸ್ತಮದ ಹೆಸರು ಕೂಡ ಅದ್ರ ಜೊತೆ ಹಾಳಾಗ್ತಾ ಇದೆ ಅಂತ ಹೇಳ್ತಾ, ನಿಮಗೆ ಅಸ್ತಮ ತೊಂದರೆ ಇದೆ ನನ್ನನ್ನು ಸಂಪರ್ಕ ಮಾಡಿ, ನಾನು 100 ಗುಣ ಮಾಡ್ತೇನೆ. ನನ್ನ ವಾಟ್ಸಪ್ ನಂಬರ್ +91 934 22 55 080. ನನ್ನ ವಾಟ್ಸಪ್ ನಂಬರ್ +91 934 22 55 080. ಸಂಪರ್ಕಿಸಿ. ನನ್ನ ಯೂಟ್ಯೂಬ್ ಚಾನಲನ್ನು ಡಾಕ್ಟರ್ ನಾರಾಯಣ್ ರಾವ್ ಚಾನೆಲ್ ಅಂತ ಟೈಪ್ ಮಾಡಿ, ಯೂಟ್ಯೂಬ್ನಲ್ಲಿ ಟೈಪ್ ಮಾಡಿ ನನ್ನ ಪೂರ್ತಿ ಚಾನೆಲ್ಗಳನ್ನು ನೋಡಿ. ನಿಮಗೆ ತುಂಬ ಇನ್ಫಾರ್ಮೇಷನ್ಗಳು ಸಿಗ್ತವೆ. ಅದು ಬರೀ ಇನ್ಫಾರ್ಮೇಷನ್ ಅಲ್ಲ, ಇನ್ಫಾರ್ಮೇಟಿವ್ ಆ್ಯಂಡ್ ಎಜುಕೇಟಿವ್ ಕೂಡ ಆಗಿರ್ತವೆ. ಅದು ನಿಮಗೆ ಸಾಧ್ಯ ಆದರೆ ಒಂದು ಪುಸ್ತಕ ಹಿಡ್ಕೊಂಡು ಪಾಯಿಂಟ್ಗಳನ್ನು, ಅದರಲ್ಲಿ ನಾನು ಹೇಳಿದ ಔಷಧಿಗಳನ್ನು ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ನಿಮಗೆ, ನಿಮ್ಮ ಸ್ನೇಹಿತರಿಗೆ, ಮುಂದಿನ ತಲೆಮಾರಿಗೆ ಕೂಡ ಅವು ಉಪಯುಕ್ತ ಆಗಿರ್ತವೆ. ಇಷ್ಟು ಹೇಳ್ತಾ ನನ್ನ ಭಾಷಣವನ್ನು ಮುಗಿಸ್ತೇನೆ. ಧನ್ಯವಾದಗಳು.